ದುಗ್ಧೇನ ಧೇನು ದುಗ್ಧೇನ ಧೇನು ಕುಸುಮೇನ ವಲ್ಲೀ ಶೀಲೇನ ಭಾರ್ಯ ಕಮಲೇನ ತೋಯಂ ಗುರುಂ ವಿನಾ ಭಾತಿ ನ ಚೈವ ಶಿಷ್ಯ ಶಮೇನ ವಿದ್ಯಾ ನಗರೀಜನೇನ. ತುಂಬ ಸೊಗಸಾದ ಸುಭಾಷಿತ ಇದು. ದುಗ್ಧೇನ ಧೇನು ಕುಸುಮೇನ ವಲ್ಲೀ ಶೀಲೇನ ಭಾರ್ಯ ಕಮಲೇನ ತೋಯಂ ಶಮೇನ ವಿದ್ಯಾ ನಗರೀಜನೇನ ಗುರುಂ ವಿನಾ ಭಾತಿ ನ ಚೈವ ಶಿಷ್ಯ. ದುಗ್ಧೇನ ಧೇನು, ಹಾಲು ಕೊಡುತ್ತಲಿದ್ದರೆ ಹಸು ಚಂದ. ಹಾಲು ಕೊಡುವುದು ಹಸುವಿನ ಶೃಂಗಾರ. ಕುಸುಮೇನ ವಲ್ಲೀ, ವಲ್ಲಿ ಅಂದರೆ ಬಳ್ಳಿ. ಬಳ್ಳಿಯಲ್ಲಿ ಹೂವುಗಳಿದ್ದರೆ ಚಂದ. ಬಳ್ಳಿಗೆ ಹೂವುಗಳು ಶೃಂಗಾರ. ಶೀಲೇನ ಭಾರ್ಯ, ಹೆಂಡತಿ ಪತಿವ್ರತೆಯಾಗಿದ್ದರೆ ಚಂದ. ಪತಿವ್ರತೆಗೆ ಶೀಲವೇ ಶೃಂಗಾರ. ಕಮಲೇನ ತೋಯಂ, ನೀರಿನಲ್ಲಿ ಕಮಲವಿದ್ದರೆ ಚಂದ. ನೀರಿಗೆ ನೈದಿಲೆ ಶೃಂಗಾರ. ಶಮೇನ ವಿದ್ಯಾ, ವಿದ್ಯೆಗೆ ಶಮದಮಾದಿ ಸದ್ಗುಣಗಳಿದ್ದರೆ ಚಂದ. ವಿದ್ಯೆಗೆ ಶಮದಮಾದಿ ಸದ್ಗುಣಗಳಿದ್ದರೆ ಚಂದ. ವಿದ್ಯೆಗೆ ಶಮದಮಾದಿ ಗುಣಗಳೇ ಶೃಂಗಾರ. ಜನೇನ ನಗರಿ, ಜನಗಳಿದ್ದರೆ ನಗರಕ್ಕೆ ಚಂದ. ನಗರಗಳಿಗೆ ಅಲ್ಲಿ ಓಡಾಡಿಕೊಂಡಿರುವ ಜನಗಳೇ ಶೃಂಗಾರ. ಅದೇ ರೀತಿ ಶಿಷ್ಯನಿಗೆ ಗುರುಗಳ ಶ್ರೀರಕ್ಷೆ ಶ್ರೀಕೃಪೆ ಇದ್ದರೆ ಅದುವೇ ಆತನ ಚಂದ, ಅದುವೇ ಆತನ ಶೃಂಗಾರ. ಗುರುಗಳ ಶ್ರೀರಕ್ಷೆಗೆ ಶಿಷ್ಯನ ಶೃಂಗಾರ. ಗುರು ಇಲ್ಲದೇ ಇದ್ದರೆ, ಗುರು ಕೃಪೆ ಇಲ್ಲದೇ ಇದ್ದರೆ ಶಿಷ್ಯನ ಜೀವನವದು ವ್ಯರ್ಥ, ನಿರರ್ಥಕ ಮತ್ತು ಅರ್ಥಹೀನ. ಗುರು ಶಿಷ್ಯನ ಬದುಕಿನ ಆಧಾರ ಸ್ತಂಭ. ಗುರು ಶಿಷ್ಯನ ನಿರ್ಭಯ ತಂಗುದಾಣ. ತುಂಬ ಚೆನ್ನಾಗಿದೆ ಈ ಸುಭಾಷಿತ. ಬಸವಣ್ಣನವರ ಇದೇ ಮಾದರಿಯ ವಚನ ಇಲ್ಲಿದೆ, ಗಮನಿಸಿ. ನೀರಿಂಗೆ ನೈದಿಲಿಯೇ ಶೃಂಗಾರ, ನೀರಿಂಗೆ ನೈದಿಲಿಯೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರ ನೊಸಲಿಗೆ ವಿಭೂತಿಯೇ ಶೃಂಗಾರ.